Okay. Good morning, children. Homework ಮಾಡಿದ್ರಿ? All of you ready? Okay. ಇಂದಿನ ಅವಧಿಯಲ್ಲಿ ಒಂದು ಅದ್ಭುತವಾದಂತ ಪದ್ಯ ನೋಡಿದ್ವಿ. ಕೆಎಸ್ ನರಸಿಂಹಸ್ವಾಮಿಯವರ ಒಂದು ಅದ್ಭುತ ಪದ್ಯ. ಯಾವುದು ಆಸೆ? ಏನು? ಹಕ್ಕಿಯ ಹಾಡಿಗೆ ತಲೆದೂಗಹು ನಾನಾಗುವ ಆಸೆ, ಹಸುವಿನ ಕೊರಳಿನ ಗೆಜ್ಜೆಯ ದನಿಯ ನಾನಾಗುವ ಆಸೆ, ಕಬ್ಬಿ ಹಬ್ಬಿದ ಕಾಮನ ಬಿಲ್ಲಿನ ಮೇಲಿನ ಮುಗಿಲಾಗುವ ಆಸೆ, ಚಿನ್ನದ ಬಣ್ಣದ ಜಿಂಕೆಯ ಕಣ್ಣಿನ ಮಿಂಚಾಗುವ ಆಸೆ, ತೋಟದ ಕಂಪಿನ ಉಸಿರಲ್ಲಿ ತೇಲುವ ಜೇನಾಗುವ ಆಸೆ, ಕಡಲಿನ ನೀಲಿಯ ನೀರಲ್ಲಿ ಬಳಕುವ ಮಿನುಗುವ ಆಸೆ, ಸಿಡಿಲನ್ನು ಕಾರುವ ಬಿರುಮಳೆ ಗಂಜದೆ ಮುನ್ನಡೆಯುವ ಆಸೆ, ನಾಳೆಯ ಬದುಕಿನ ಇರುವಿನ ತಿರುವಿಗೆ ದೀಪವ ನೀಡುವ ಆಸೆ ಅಂತ ತನ್ನ ಆಸೆಯನ್ನ ಕವಿ ವ್ಯಕ್ತಪಡಿಸಿದರು. ಹಾಗೆ ಅದೇ ರೀತಿ ಕೂಡ ಆ 10 ಪ್ರಶ್ನೆಗಳನ್ನು ನಾನು ಬರೆಸಿದ್ದೆ, ಉತ್ತರಗಳನ್ನು ಜೊತೆಗೆ ಒಂದು ವರ್ಕ್ ಕೊಟ್ಟಿದ್ದೆ. ಪೇಜ್ ನಂಬರ್ 9 ಅಲ್ಲಿ ಚೌಕದ ಕಾಮನ ಬಿಲ್ಲನ ಚಿತ್ರ ಬಂದು ಬಣ್ಣ ತುಂಬಿದೆ ಅಂತ ಹೇಳಿದ್ದೆ. ಓಕೆ, ಕೆಲವೊಬ್ಬರು ಮಾಡಿದ್ರಿ, ಕೆಲವರು ತೋರಿಸಿದ್ದಾರೆ. ಮಾಡೋರು ಏನು ಮಾಡಬೇಕು? ಫೋಟೋ ಹೊಡೆದು ಪ್ಯಾರೆಂಟ್ಸ್ ಸ್ಕೂಲ್ ನಂಬರ್ಗೆ ವಾಟ್ಸಪ್ ಮಾಡಿ ಹೋಮ್ವರ್ಕ್, ಇಲ್ಲಾಂದರೆ ಸ್ಕೂಲಿಗೆ ಬಂದು ಆ ಹೋಮ್ವರ್ಕನ್ನು ಚೆಕ್ ಮಾಡಿಕೊಂಡು ಹೋಗ್ರಿ. ಹಾಂ, ಕೆಲವೊಂದು ಬಂದು ಚೆಕ್ ಮಾಡಿಕೊಂಡು ಹೋಗ್ತಿದ್ದಾರೆ, ಕೆಲವರು ಚೆಂದ ಬರೆದಿದ್ದಾರೆ. ಓಕೆ, ಕೆಲವೊಬ್ಬರು ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಂತಾರೆ, ಡೈಲಿ ಅಟ್ಲೀಸ್ಟ್ ಬರಲಿಕ್ಕಿದ್ದಾರೆ. ನೀವು ಆ ರೀತಿ ನಿಮ್ಮ ಹ್ಯಾಂಡ್ ರೈಟಿಂಗನ್ನು ಇಂಪ್ರೂವ್ಮೆಂಟ್ ಮಾಡ್ಕೋರಿ. ಹೌದಾ? ಓಕೆ, ಇವತ್ತು ನಾವು ಒಂದು ಹೊಸ ಪಾಠವನ್ನು ಪ್ರಾರಂಭ. ಓಕೆ, ಅದು ಯಾವಾಗಪ್ಪ ಅಂದರೆ ಗಾಳಿಯ ಪಟ್ಟ. ಎಲ್ಲಾನು ಆರಿಸಿದ್ದೇನೆ. ಎಸ್, ಯಾವುದು? ಗಾಳಿ ಪಟ. ಪಟ ನೋಡ್ರಿ, ಪೇಜ್ ನಂಬರ್ 10 ನಿಮ್ಮ ಪುಸ್ತಕದ 15 ಪೇಜ್ ನಂಬರ್ ತೆಗೀರಿ. 10 ಪೇಜ್ ನಂಬರ್ 10 ತೆಗೀರಿ. ಹೌದಾ? ಪೇಜ್ ನಂಬರ್ 10 ತೆಗೆದು ಯಾವುದು? ಗಾಳಿಪಟ ಅನ್ನುವ ಆಟವನ್ನು ಇವತ್ತು ನೋಡೋಣ. ಹೌದಾ? ಗಾಳಿಪಟ ನೋಡಿರಿ ಸರ್, ನೋಡಿ ಹರ್ಸಿರಿ, ಹರ್ಸಿರಿ. ನಿಮ್ಮ ಇಲ್ಲೆಲ್ಲ ನೋಡಿ, ಪೇಜ್ ನಂಬರ್ 10 ಐತಲ್ಲ, ಹರ್ಸಾಕತ್ತಾರೆ ನೋಡಿದ್ರಿ ನಿಮ್ಮ ಬುಕ್ದಾಗ. ಅದ್ಭುತವಾದಂಥ ಗಾಳಿಪಟ. ಗಾಳಿಪಟ್ಟನ್ನು ಹಾರಿಸ್ಬೇಕಾದ್ರೆ ಚಂದ ಚಂದದ ಮಾಡು. ಅವೆಲ್ಲ ಮಾಡ್ತಿದ್ದಾರೆ, ರೇಂಗಿಪಟ, ಗಾಳಿಪಟ, ಅವಕ್ಕೆಲ್ಲ ಏನು ಮಾಡ್ತಿದ್ರು? ಡಿಸೈನ್ ಡಿಸೈನ್ ಮಾಡಿ ದಾರಾನ ಕಟ್ಟಿ ಹಾರಿಸ್ತಿದ್ವಿ, ಭಾಳ ಚಂದ. ಹಂಗೆ ನೀವು ಹಾರಿಸಿದ್ರಲ್ಲ, ಅದಕ್ಕೆ ಇವತ್ತು ಅದೇ ಒಂದು ಪಾಠ ರೀತಿ. ಪಾಠದ ಹೆಸರೇನು? ಗಾಳಿಪಟ. ಗಾಳಿಪಟ ಯಾಕೆ? ಗಾಳಿಯಾಗ ಹಾಕೋದು ಅದಕ್ಕೆ ಪಟ, ಗಾಳಿಯಲ್ಲಿ ಹಾರೋದಕ್ಕೆ ಅದು ಗಾಳಿಯ ಪಟ ಅಂತ. ನೆಲ್ ಮಾಡಾಡಿದ್ರೆ ನೆಲದ ಪಟ ಅಂತಿದ್ರೇನು? ಇಲ್ಲ, ನೆಲ ಮೇಲೆ ಹಾರಂಗಿಲ್ಲ, ಅದಕ್ಕೆ ಗಾಳಿಯಲ್ಲಿ ಹಾರೋದಕ್ಕೆ ಗಾಳಿಯ ಪಟ ಅಂತ ಹೇಳಿದೆ. ಓಕೆ, ನಾನು ಆ ಪಾಠವನ್ನು ಸ್ವಲ್ಪ ಓದ್ತೀನಿ, ನಿಮ್ಮ ಬುಕ್ಕನ್ನು ನೋಡ್ರಿ. ಹೌದಾ? ಪೇಜ್ ನಂಬರ್ 10, ಓಪನ್ ಯುವರ್ ಟೆಕ್ಸ್ಟ್ ಬುಕ್, ರೀಡ್ ದ ಲೆಸನ್. ಓಕೆ, ಸೊ ಆಲ್ ಆಫ್ ಯು ಯುವರ್ ಟೆಕ್ಸ್ಟ್ ಬುಕ್ ಪೇಜ್ ನಂಬರ್ 10, ಲೆಸನ್ ಇಸ್ ಎ ಗಾಳಿಪಟ. ಲುಕ್ ದಿಸ್. ಓಕೆ, ಎಸ್. ಊರು ಮುಂದಿನ ಬಯಲಿನಲ್ಲಿ ಮಕ್ಕಳ ಕಲರವೋ ಕಲರವ, ಅವರ ನೋಟ ಆಗಸದ ಕಡೆಗೆ, ಅರೆರೆ ಅದು ನೋಡಿ ಮೇಲೆ ಕೆಳಗೆ ಲಾಗ ಹೊಡೆಯುವ ಚೆರುವಿನ ತಾರೆಗಳು, ಪಟ ಪಟ ಗಾಳಿಪಟಗಳು, ಅಬ್ಬಬ್ಬಾ ಬಗೆ ಬಗೆಯ ಪಟಗಳು, ಬುಗುಲಿ ಪಟ, ಹನುಮನ ಪಟ, ತಾರಾಪಟ, ಆಯತ್ಪಟ, ಚೌಕದ ಪಟ, ಕೋಲಪಟ, ಗಾಳಿಪಟ, ಹಾವಿನ ಪಟ, ಹೀಗೆ ಸಾಲು ಸಾಲಿಗೆ ಹಾರುವ ಸರಣಿ ಪಟಗಳು. ಓಕೆ, ಊರು ಮುಂದಿನ ಬಯಲಿನಲ್ಲಿ ಮಕ್ಕಳು ಕಲರವ ಕಲರವ. ಏನಾಗೈತಿ? ಒಂದು ಊರೈತಿ, ಊರ ಮುಂದೆ ಭಾಷೆ ಬಯಲು ಐತಿ, ಇಲ್ಲ ಊರಲ್ಲ ಇಲ್ಲೆಲ್ಲ ಊರೈತಿ. ಹೌದಾ? ಇದೆಲ್ಲ ಬೈಲಾಗ ಪಟ ಇಲ್ಲ ಅಷ್ಟು ಬೈಲಾಗ ಹಾರಿಸ್ತೀವಿ. ಅಲ್ಲಿ ಮಕ್ಕಳೆಲ್ಲ ಬಂದು ಏನ ಕಲರ್ ಅಂದ್ರೆ ಮಕ್ಕಳ ಗುಂಪು ಚೀರಾಡುವಂತಾರಲ್ಲ ಮಕ್ಕಳು, ಎಲ್ಲ ಮಕ್ಕಳು ಊರ ಹೊರಗೆ ಬಂದು ಊರ ಮುಂದಿನ ಬಯಲಿನಲ್ಲಿ ಮಕ್ಕಳ ಕಲರವ ಕಲರವ. ಒಂದು ಊರೈತಿ, ಆ ಊರ ಮುಂದೆ ಸ್ವಲ್ಪ ಆಟದ ಜಾಗ ಬಯಲೈತಿ ಅಂದ್ರೆ ಊರ ಪಟ ಆಸಕೊಳ್ಳ ಮನಿ ವಯರ್ ಇರ್ತಾವೆ, ಗಿಡ ಇರ್ತಾವೆ, ಹರಿದೆಲ್ಲಿರ್ಬೋದು. ಅದಕ್ಕೆ ಊರ ಮುಂದೆ ಬಯಲಿಗೆ ಬಂದಾರ ಮಕ್ಕಳು. ಆ ಮಕ್ಕಳು ಏನು ಮಾಡ್ತಾರಪ್ಪ ಅಂದ್ರೆ ಪಟ ಹಾರಿಸ್ಲಿಕ್ಕೆ ಆ ಅವರ ಊರಿನ ಮುಂದೆ ಬಂದಿದ್ದಾರೆ. ಹೌದಾ? ಹೌದಾ? ನೋಡಿ, ಅವರು ಊರ ಮುಂದೆ ಎದಕ್ಕೆ ಬಂದಾರ ಮಕ್ಕಳು? ಮಕ್ಕಳು ಗಾಳಿಪಟ ಹಾರಿಸೋ ಎಲ್ಲಿ ಬಂದಾರ?
ಊರ ಮುಂದಿನ ಬಯಲಲ್ಲಿ ಬಂದಾರ ಎಲ್ಲಿ ಬಂದಾರ ಮಕ್ಕಳು ಊರ ಮುಂದಿನ ಊರ ಮುಂದಿನ ಬಯಲಲ್ಲಿ ಯಾಕೆ ಬಂದಾರ ಅವರು ಗಾಳಿ ಪಟ ಹಾಸಕ್ಕೆ ಬಂದಾರ ಅವರ ನೋಟ ಆಗಸದ ಕಡೆಗೆ ನೋಟ ಅಂದ್ರೆ ಆಗಸ ಅಂದ್ರೆ ಆಕಾಶ ಮಕ್ಕಳು ಬರ್ಕೋಬೇಡ್ರಿ ಮೊದಲು ಕೇಳ್ರಿ ನಾವು ಆಮೇಲೆ ಇದು ಪ್ರಶ್ನೆ ಕೊಟ್ಟರೆ ಬರೆಸ್ತೀನಿ ಫಸ್ಟ್ ಕೇಳ್ರಿ ಓಕೆ ವಿಡಿಯೋಗಳನ್ನ ನೋಡ್ರಿ ಫಸ್ಟ್ ಕ್ಲಿಯರಿಟಿ ಮಕ್ಕಳು ಎಲ್ಲಿ ಸೇರಿದ್ದಾರೆ ಆಟದ ಬಯಲಿಯಲ್ಲಿ ಸೇರಿದ್ದಾರೆ ಯಾಕೆ ಸೇರಿದ್ದಾರೆ ಗಾಳಿಯ ಪಟ್ಟವನ್ನು ಹಾಸಲಿಕ್ಕೆ ಸೇರಿದ್ದಾರೆ ಅವರ ನೋಟ ಆಗಸದ ಕಡೆ ಇದೆ ಅವರೆಲ್ಲ ಯಾವ ಕಡೆ ನೋಡ್ಲಿಕ್ಕಿದ್ದಾರೆ ಅವರು ಆಗಸದ ಕಡೆ ಅಂದ್ರ ಮುಗಿಲಿನ ಕಡೆ ನೋಡಾಕ್ತಾರ ಯಾಕೆ ಮುಗಿಲಿನ ಕಡೆ ನೋಡಾಕ್ತಾರ ಪಟ ಹಾರುವುದು ಆಕಾಶದಲ್ಲಿ ಅಂದ್ರೆ ಮೇಲುಗಡೆ ಅದಕ್ಕೆ ಆಕಾಶದ ಕಡೆ ಅವರ ನೋಟ ಅಂದ್ರೆ ನೋಡುವುದು ಅಂತ ಹೌದಾ ನೆಕ್ಸ್ಟ್ ಅರೆ ಅದು ನೋಡಿ ಮೇಲೆ ಕೈಗೆ ಲಗ ಹೊಡೆಯುವ ಚೆಲುವಿನ ತಾರೆಗಳು ಪಟ ಹೆಂಗ ಹಿಂಗ್ ಹಿಂಗ್ ಹೊಡಿತಿರ್ತ ಲಗಾಟಿ ಹೊಡಿತಿರ್ತ ನೋಡಿದಿಲ್ಲ ಪಟ ಯಾವಾಗಲೂ ನಿಮ್ಗೆ ಬಿಟ್ಕೊಳ್ಳಿನ ಹಿಂದೆ ನೀವು ಬಾಲಂಗಸಿ ಸ್ವಲ್ಪ ಕಡಿಮೆ ಕಟ್ಟಿದ್ರ ಹಿಂಗೆ ಲಗ ಹೊಡಿತಾವು ಅದಕ್ಕೆ ಹೇಳ್ತಾರೆ ಅರೆ ರೇ ಅದು ನೋಡು ಮೇಲೆ ಕೆಳಗೆ ಲಗ ಹೊಡೆಯುವ ಚೆಲುವಿನ ತಾರೆಗಳು ನೋಡೋ ಪಟಗಳು ಲಗ ಹೊಡ್ಕೋತ ಹಾಗಿರಕತ್ತಾವು ನೋಡಕ್ ಚೆಂದದವು ಲಗ ಹೊಡ್ಕೋತ ಏನಾಗತ್ತಾವು ಇರಕತ್ತಾವು ಪಟ ಪಟ ಗಾಳಿ ಪಟಗಳು ಅಬ್ಬಬ್ಬ ಬಗೆ ಬಗೆಯ ಪಟಗಳು ನೋಡು ಎಂತ ಪಟಗಳು ಬಗೆ ಬಗೆ ಎಲ್ಲರಲ್ಲಿ ಇರ್ತಕ್ಕಂಥ ಪಟ ಬೇರೆ ಬೇರೆ ಅದಾವು ಚಂದ ಚಂದನ ಪಟ ತಂದಾರ ಪ್ರತಿಯೊಬ್ಬರಲ್ಲಿ ಬಗೆ ಬಗೆ ಕಲರ್ ಕಲರ್ ಅವರು ಇವರು ಬೇರೆ ಬೇರೆ ತಮ್ಮ ಇಷ್ಟ ಆದಂತಹ ಪಟಗಳನ್ನು ಕಲರ್ ಕಲರ್ ಪಟಗಳನ್ನು ತಂದಿದ್ದಾರೆ ಅದಕ್ಕೆ ಹೇಳ್ತಾರೆ ನೋಡು ಬಗೆ ಬಗೆಯ ಪಟಗಳು ಯಾವ್ಯಾವ ಪಟ ನೋಡು ಪಟ ಹೆಸರು ಯಾವ್ಯಾವು ಬುಗುಲಿ ಪಟ ನೋಡಿ ಆ ಪಟ ಬುಗುಲಿ ಪಟ ಓಕೆ ಬುಗುಲಿ ಪಟ ಬುಗುಲಿ ಪಟ ಬುಗುಲಿ ಪಟ ಮತ್ತೆ ಆ ಪಟ ಹನುಮನ ಪಟ ಹನುಮನ ಪಟ ಮತ್ತೆ ಯಾವ ಪಟ ತಾರಾ ಪಟ ತಾರಾ ಪಟ ಆಯನ ಪಟ ಆಯನ ಪಟ ಪಟ ಹೆಸರು ಆಯನದ ಚೌಕದ ಪಟ ಆ ಚೌಕದ ಪಟ ಆಯತ ಪಟ ಕೋಲು ಪಟ ಗಾಳಿ ಪಟ ಹಾವಿನ ಪಟ ಹೀಗೆ ಸಾಲು ಸಾಲಿಗೆ ಹಾರುವ ಸರಣಿ ಪಟಗಳು ಎಲ್ಲ ಮಕ್ಕಳು ಊರಲ್ಲಿರ್ತಾರೆ ಮಕ್ಕಳು ಊರ ಮುಂದೆ ಬಂದು ತಮಗಿಷ್ಟವಾದಂತಹ ಕಲರ್ ಕಲರ್ ಬಗೆ ಬಗೆಯ ಪಟಗಳನ್ನು ತಂದು ಆಕಾಶದತ್ತ ಹಾರಿಸಿಕತ್ತಿದ್ದಾರೆ ಅವು ಫೋಟೋ ದಿಸೋರು ಹೆಂಗೆ ಬುಗುಲಿ ಪಟ ಗಾಳಿ ಪಟ ತಾರಾ ಪಟ ಆಯತ ಪಟ ಚೌಕ ಪಟ ಹಾವಿನ ಪಟ ಅಂದ್ರೆ ಆ ಪಟ್ಟನ್ನ ಹಾವಿನಂಗ್ ಮಾಡಿರ್ತಾರ ಚೌಕ್ ಮಾಡಿರ್ತಾರ ಆಯತ್ ಮಾಡಿರ್ತಾರ ಈಗ ಆ ಪಟ ಸೇಪ್ ಆಯತ್ ಪಟ ಅಂದ್ರೆ ಹೀಗೆ ಇರ್ತಾರ ಆಯತ ಪಟ ಅಂದ್ರೆ ಈ ರೀತಿ ಇರ್ತೈತಿ ಈಗ ಆಯತ ಚೌಕ್ ಪಟ ಅಂದ್ರೆ ಹೀಗೆ ಇರ್ತೈತಿ ಓಕೆ ಚೌಕ್ ಪಟ ಅವರು ತಮಗಿಷ್ಟವಾದಂತ ಪಟಗಳನ್ನು ಹಾರಿಸ್ಲಿಕ್ಕೆ ಬಂದಿದ್ದಾರೆ ಹೌದಾ ಆಯತ ಪಟ ಓಕೆ ಚೌಕ್ ಪಟ ಹಾವಿನ ಪಟ ಎಲ್ಲ ಮಕ್ಕಳು ಆ ಊರಾಗ ತಮಗಿಷ್ಟ ಆದಂತಹ ಪಟಗಳನ್ನ ತಗೊಂಡು ಬಂದು ಆಕಾಶದಲ್ಲಿ ಹಾಸ್ಲಿಕ್ಕೆ ಬಂದಿದ್ದಾರೆ ಯಾರು ಆ ಊರಿನ ಮಕ್ಕಳು ಊರಿನ ಮುಂದಿನ ಬಯಲಲ್ಲಿ ಕಲರ್ ಕಲರ್ ಅನ್ನ ಪಟಗಳನ್ನ ತಂದು ಆಕಾಶದಲ್ಲಿ ಹಾಸಕತ್ತಾರ ಗುಳಿ ಪಟ ತಂದಾರ ಗಾಳಿ ಪಟ ತಂದಾರ ಹನುಮನ ಪಟ ತಂದಾರ ತಾರಾ ಪಟ ತಂದಾರ ಆ ಪಟದ ಹೆಸರು ವಿಭಿನ್ನವಾದಂತಹ ಪಟಗಳನ್ನ ತಂದು ಊರು ಮುಂದೆ ಹಾಸಕತ್ತಾರ ಮುಂದೆ ಆಗ ಸಾಕೆಯೇ ನೋಡಲಿ ನೋಡ ಆಗಸಕ್ಕೆ ದಾಳಿ ಇರುವ ಪುಟಗಳು ನೂರಾರು ಪೇಜ್ ನಂಬರ್ 11 ನೋಡ್ಲಿಕ್ಕತ್ತೀನಿ ನೋಡ್ತೀನಿ ಆಗಸಕ್ಕೆ ದಾಳಿ ಇಡುವ ಪುಟಗಳು ನೂರಾರು ಏನಾಗ್ಯವು ಆಕಾಶದಲ್ಲಿ ನೂರಾರು ಪುಟಗಳ ದಾಳಿ ಆಗ್ಲಿಕ್ಕತ್ತಾವು ರಂಗುಗಳೇ ಹಲವಾರು ರಂಗು ಅಂದ್ರೆ ಕಲರ್ ಆಕಾಶದಲ್ಲಿ ಎಷ್ಟೋ ಪಟಗಳು ಹರಡಕತ್ತ ಅದರೊಳಗ ರಂಗು ರಂಗಿನ ಪಟಗಳು ಅಂದ್ರೆ ಬಣ್ಣ ಬಣ್ಣದ
ಪಟಗಳನ್ನು ಹಾಕಿಕ್ಕಿದ್ದಾರೆ. ಸಮ್ಮಿಷ್ಟವಾದಂಥ ಕಲರ್ ಹಾಳೆಯಲ್ಲಿ ಪಟಗಳನ್ನು ಮಾಡಿ ಮಕ್ಕಳು ತಂದು ಹಾಕ್ಲಿಕ್ಕತ್ತಿದ್ದಾರೆ. ಅದ್ರಾಗ ಯಾವ್ಯಾವು? ಕೆಂಪು, ಕೇಸರಿ, ಹಸಿರು, ನೀಲಿ, ಹಳದಿ, ರಂಗು ರಂಗಿನ ರಂಗೋಲಿ ಮೂಡಿಸಿವೆ ಆಕಾಶದಲ್ಲಿ. ಅದೆಲ್ಲ ಕಲರ್ ಹಸಕತ್ತ ರಂಗು ಹಾಕಂಗೈತಿ, ಕಲರ್ ಕಲರ್ ಕಾಣಕತ್ತೈತಿ ಆಕಾಶದಲ್ಲಿ. ಪಟ ಯಾವ್ಯಾವ ಕಲರ್ ಹಸಕತ್ತಾರ? ಕೆಂಪು, ಕೆಂಪು ಮತ್ತೆ ಕೇಸರಿ, ಕೇಸರಿ ಬಣ್ಣಕ್ಕೆ ಪಟ್ಟ, ಹಸಿರು ನೀಲಿ, ಹಸಿರು ನೀಲಿ ಹಳದಿ ಹಳದಿಗಾಗಿ ಹೀಗೆ ಕಲರ್ ಕಲರ್ ಬಣ್ಣದ ಹಾಳೆಯಿಂದ ಪಟ್ಟಗಳನ್ನು ಮಾಡಿ ಆಕಾಶದಲ್ಲಿ ಹಸಗತ್ತಾರಲ್ಲ, ಆಕಾಶ ಹೆಂಗೆ ಕಾಣಕತ್ತೈತಿ? ರಂಗ ರಂಗ ಕಾಣಕತ್ತೈತಿ, ಬಣ್ಣ ಬಣ್ಣದ ಥರ ಕಾಣಕತ್ತೈತಿ, ನೋಡ್ಲಿಕ್ಕೆ ಎಷ್ಟು ಚಂದ ಕಾಣಕತ್ತೈತೆ ಅಂತ ಹೇಳ್ತಾರೆ. ನೆಕ್ಸ್ಟ್, ಗಾಳಿ ಪಟಗಳ ರೂಪ ರಂಗುಗಳು ಸಾವಿರ ಥರ. ರೂಪ ರಂಗುಗಳು, ರೂಪ ಇದೆಯಲ್ಲ ವಿಭಿನ್ನವಾಗಿ, ಚೌಕ, ಆಯತ, ಹಾವು, ಹೀಗೆ ಹಲವಾರು ರೂಪಗಳನ್ನು ಪಟಗಳನ್ನು ಮಾಡಿದ್ದಾರೆ. ತಮಗಿಷ್ಟ ಬಂದದ್ದು ಸಣ್ಣದು ದೊಡ್ಡದು, ಅವ್ರಿಗೆ ಇಷ್ಟ ಬಂದ ಕಲರ್ನಲ್ಲಿ, ಇಷ್ಟ ಬಂದ ಸೈಜಿನಲ್ಲಿ ಅಂದರೆ ದೊಡ್ಡ ಸಣ್ಣ ತಮಗೆ ಎಷ್ಟು ದೊಡ್ಡಬೇಕು ಆ ಥರ ದೊಡ್ಡ ಪಟಗಳನ್ನು ಮಾಡಿದ್ದಾರೆ. ಆದರೆ ಅವುಗಳಿಗೆ ಹಾಕುವ ದಾರದ ಗಂಟು ಒಂದೇ ತರಹ. ನೋಡ, ಅವೆಲ್ಲ ದಾರ ಒಂದೇ ಇದೆ. ಅವೆಲ್ಲ ಬಣ್ಣ ಬಣ್ಣದಿದ್ದರೂ ಅವಕ್ಕೆಲ್ಲ ಹಾಕೋ ಎಲ್ಲ ದಾರ ಒಂದೇ ಥರದ ದಾರದವು. ಮೇಲೆ ಹಾರಲು ಪಟಗಳಿಗೆ ಬೇಕು ಬಾಲಂಗೋಚಿ. ಅದು ಸಮತೋಲನ ಬಾಲಂಗೋಚಿ. ನೀವು ಪಟವನ್ನು ನೋಡಿದಿರಲ್ಲ ನೋಡಿ, ಇದು ಪಟ್ಟದ ದಾರ ಇಲ್ಲಿ ಕಟ್ಟಿದ್ರೆ ಇದು ಬಾಲಂಗೋಚಿ. ಈ ಥರ ಹಿಂದೆ ಒಂದು ಬಾಲಂಗೋಚಿ ಆದ ದಾರವನ್ನು ನೀವು ಪಟ್ಟ ಕಟ್ಟಿದರೆ ಮಾತ್ರ ಪಟ ಮೇಲೆ ಹಾರಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಪಟನ್ ಬ್ಯಾಲೆನ್ಸ್ ಮಾಡಿದ್ರೆ, ನೀವು ಒಂದೇ ಕಡೆ ದಾರ ಕಟ್ಟಿಬಿಟ್ಟಿರಂದ್ರೆ ಇದು ಪಟ ಏರಾಗಲಿಕ್ಕೆ ಲಗಟ್ಟು ಹೊಡೆದೈತಿ. ಇದನ್ನು ಈ ಕಡೆ ಕಟ್ಟಿದ್ರೆ ಪಟ್ಟದ ಸಮತೋಲನ ಮಾಡ್ತೈತೆ, ಎರಡೂ ಕಡೆ ಬ್ಯಾಲೆನ್ಸ್ ಮಾಡ್ತೈತೆ ಆ ದಾರ. ಹೀಗಾಗಿ ಪಟ ಭಾಳ ಓದುತ್ತೆ, ಮೇಲೆ ಹಾರಲಿಕ್ಕೆ ಸರಳ ಆಗ್ತದೆ. ಓಕೆ, ಆಗಸದ ಬಳುಕುವ ಈ ಪಟಗಳು ಕೆಲವರಿಗೆ ಮಾವು ತರಲು ಆಗಸಕ್ಕೆ ಹಾರಿದ ಬಾಲ ಹನುಮನಂತೆ ಕಾಣುವವು. ಏನು ಪಟ ಆಕಾಶದಾಗ ಬಿಟ್ಟಿದಾರಲ್ಲ ಎಲ್ಲರೂ, ಎಲ್ಲರೂ ಏನು ಮಾಡ್ಯಾರ, ಕಲರ್ ಕಲರ್ ಪಟಗಳನ್ನು ಮೇಲೆ ಹಾರಿಸ್ಲಿಕ್ಕಿರ್ತಾರ. ಅವು ಹೆಂಗೆ ಕಾಣ್ತವು? ಆಗಸದಿ ಬಳಕುವ ಈ ಪಟಗಳು ಹಾರಾಡುತ್ತಿರುವ, ಆಕಾಶದಲ್ಲಿ ಹಾರಾಡುತ್ತಿರುವ ಈ ಪಟಗಳು ಕೆಲವರಿಗೆ ಮಾವು ತರಲು ಆಗಸಕ್ಕೆ ಹಾರಿದ ಬಾಲ ಹನುಮನಂತೆ ಕಾಣ್ತಿದ್ದವು. ಹನುಮಂತ ನೋಡಿದಲ್ಲ, ಆ ಹನುಮಂತ ಆಕಾಶದಲ್ಲಿ ಮಾವಿನ ಹಣ್ಣು ತರಲಿಕ್ಕೆ ಹೋಗ್ಯಾನಪ್ಪ, ಹಾರಕತ್ತಾನ ಅಂತ ಹನುಮನ ಚಿತ್ರಗಳೇ ಕಾಣಕತ್ತೈತಿ ಅಂತ ಕೆಲವೊಬ್ಬರಿಗೆ ಹೇಳ್ತಾರೆ. ಅದಕ್ಕೆ ಏನು, ಕೆಲವರಿಗೆ ಮಾವು ತರಲು ಆಗಸಕ್ಕೆ ಹಾರಿದ ಹನುಮ ಬಾಲ ಹನುಮನಂತೆ ಕಾಣುವು. ಪಟಗಳು ಹೆಂಗೆ ಕಾಣ್ತವು? ಬಾಲ ಅಂದ ಯಾಕೆ ಹೇಳಿ, ಇದಕ್ಕೂ ಬಾಲ ಐತಿ, ಹನುಮಂತಕ್ಕೂ ಬಾಲ ಇರ್ತಾವೆ, ಆ ಮುಂದೆ ದಾರಿ. ಅದಕ್ಕೆ ಹನುಮಂತ ಏನಾದರೂ ಅಲ್ಲ, ಆಕಾಶಕ್ಕೆ ಮ್ಯಾಲ ಹೋಗಿ ಆ ಮಾವಿನ ಹಣ್ಣು ತರಲಿಕ್ಕೆ ಹಾರಾಯಣನು. ಬಾಲ ಹನುಮ ಹನುಮಂತ ಅವನು ಬಾಲ ಇರ್ತತಿ. ನಮಗೆ ಹಂಗೆ ಕನ್ನಿ ಕಾಣಕತ್ತಾವು ಆಕಾಶದಲ್ಲಿ ಹಾರಾಡುವ ಯಾವ ಪಟಗಳು. ಓಕೆ, ಹಲವರಿಗೆ ನೀಲಿ ಸಾಗರದಲ್ಲಿ ಈಜುವ ರಂಗು ರಂಗಿನ ಮೀನುಗಳಾಗಿ ಕಾಣುವವು. ನೀಲಿ ಪಟನ ಇರ್ತಾವಲ್ಲ ಸಮುದ್ರದೊಳಗೆ, ಸಮುದ್ರ ನೀರು ಸ್ವಲ್ಪ ನೀಲಿ ಇರುತ್ತೆ, ಹೀಗಾಗಿ ನೀಲಿ ಥರ ಕಾಣ್ತದ. ಆ ನೀಲಿ ಬಣ್ಣದ ಪಟಗಳು ನಮಗೂ ಕೂಡ ಆ ಸಮುದ್ರದಲ್ಲಿ ಅಂದರೆ ಸಾಗರ ಅಂದರೆ ಸಮುದ್ರ, ಸಮುದ್ರದಲ್ಲಿ ಈಜುವ ನೀಲಿ ಮೀನಿನ ಗತಿ ನಮಗೆ ಪಟ ಕಾಣಕತ್ತದ. ಪಟನ ಹಿಂಗೆ ಹಿಂಗೆ ಹಾರತದತಿ. ಕೆಲವರಿಗೆ ಆಕಾಶದಲ್ಲಿ ಬಾಲ ಹನುಮನ ಕಂಡ್ರೆ, ಕೆಲವರಿಗೆ ಆಕಾಶದಲ್ಲಿ ನೀಲಿ ಪಟಗಳು ಸಮುದ್ರದಲ್ಲಿ ಈಜುವ ಮೀನಿನಂತೆ ಕಾಣಕತ್ತಾವು ಅಂತ ಹೇಳ್ತಾರೆ. ತಿಳಿದವರಿಗೆ ಮಾನವರ ಸಂದೇಶವನ್ನು ದೇವಲೋಕಕ್ಕೆ ಸಾಗಿಸುವ ರಾಯಿಬಾರಂತೆ ಕಾಣುವವು. ಕೆಲವರಿಗೆ ಇವೆಲ್ಲ ಅಲ್ಲಿ ಮೇಲೆ ಒಂದು ಲೋಕ ಐತಿ, ಇದು ತೆಳಗಿನವರ ಸಂದೇಶವನ್ನು ಮ್ಯಾಲ ಹೋಗಿ ತಲುಸುವ ಸಂದೇಶಕ್ಕೆ ಅದಕ್ಕೆ ಮ್ಯಾಗ ಹೊಂಟಾವು ಅಂತ ಕೆಲವರು ಭಾವಿಸಿದ್ದಾರೆ. ಇನ್ನು ಮುಂದೆ, ವಿವಿಧ ರಂಗು ಬಗೆ ಬಗೆಗೆ ಆಕಾರದ ಪಟಗಳು ನೀಲಿ ನಭಿಕೆ ರಂಗು ಬಳಿಯುವ ಮಕ್ಕಳ ಆಟವಿದು, ಮೇಲಾಟದ ಸಂತಸ ಪಡುವ ತುಂಟಾಟವಿದು, ಮನಸೆಳೆಯುವ ನೋಟವಿದು. ನೋಡು,
ಬಗೆ ಬಗೆ ಆಕಾರದ ಪಟಗಳು, ಕೆಲವರು ಇಷ್ಟು ದೊಡ್ಡ ಸಣ್ಣ ದೊಡ್ಡ, ನೀಲಿ ನವಕ್ಕೆ ರಂಗು ಬಳಿಯುವ ಮಕ್ಕಳ ಆಟವಿದು. ನೀಲಿ ರಂಗು ಆಕಾಶ ನೀಲಿ ಐತಿ, ಆ ನೀಲಿಯಲ್ಲಿ ಮಕ್ಕಳು ಕಲರ್ ಕಲರ್ ಪಟ್ಟ ಬಿಡುವಂತ ಒಂದು ಆಟ ಇದು. ಇನ್ನೂ ಅದ, ಹಾಗಾಗಿ ಮಕ್ಕಳ ಆಟವಿದು. ಮೇಲಾಟದಲ್ಲಿ ಸಂತೋಷ ಪಡುವ ಇಂಥ ಆಟವಿದು. ಮಕ್ಕಳು ಪಟ್ಟ ಮೇಲ್ ಹಾರಿಸಿ ತಳಗಿ ನಿಂತು ಸಂತೋಷ ಪಡುವಂತ ಒಂದು ತುಂಟಾಟವಿದು. ಮನಸ್ಸರಿಯುವ ನೋಟವಿದು ಅಂತ ಹೇಳ್ತಾರೆ. ಮಕ್ಕಳು ತಳಗೆ ನಿಂತು ಆಕಾಶದಲ್ಲಿ ಪಟವನ್ನು ಹಾರಿಸಿ ತುಂಟಾಟ ಸಂತಸ ಪಡುವಂತ ಒಂದು ನೂತನ ಆಟ ಇದು ಅಂತ ಹೇಳ್ತಾರೆ. ನೆಕ್ಸ್ಟ್, ಪಟ ಹಾರಿಸಲು ಸುಯು ಗಾಳಿ ಬೇಕು. ಪಟ ಹಾರಿಸಕ ಗಾಳಿ ಬೇಕು, ಗಾಳಿ ಇಲ್ಲಾರ ಪಟ ಹಾರುವುದಿಲ್ಲ. ನೋಡ್ರಿ, ನೀವು ಏನಾರ ಪಟ ಮಾಡಿ ನಿಮ್ಮ ಹೆಗೆ ಮಗ ನಿಂತು ಹಾರಿಸ್ತಿರ್ತಾರೆ ಕೆಲವೊಬ್ರು, ಮತ್ತೆ ನಿಂತಿರಿಗೆ ಬಿಡುತ್ತೆ. ಯಾಕೆ, ಊರಾಗ ಸ್ವಲ್ಪ ಗಾಳಿ ಕಡಿಮೆ ಇರುತ್ತೆ, ಬಿಡಿಂಗಳಿರ್ತಾವೆ. ಆದರೆ ಊರು ಬೈಲಲ್ಲಿ ಹೋದ್ರೆ ಗಾಳಿ ಸ್ವಚ್ಛಂದವಾಗಿರ್ತತಿ. ನೀವು ಅವಾಗ ಪಟ ಹಾರಿಸಿದಪ್ಪ ಅಂದ್ರೆ ಭಾಳ ಚಂದ ಹಾರ್ತ. ಪಟ ಹಾರಿಸಕ ಗಾಳಿ ಬೇಕು, ಅದಕ್ಕೆ ನೋಡು ಪಟ ಹಾರಿಸಲು ಸುಯುವ ಗಾಳಿ ಬೇಕು, ಸುಯುವ ಗಾಳಿ ಬೇಕು. ಅದು ಸುಂಟರ ಗಾಳಿ ಆದರೆ ಸಂಕಟವೋ ಸಂಕಟ. ಸುಂಟರ ಗಾಳಿ ಕೊಟ್ಟು ನೋಡಿ, ಅವೆಲ್ಲ ಇದ್ದಿದ್ದು ಪದ್ದಿದ್ದು ಅರಿಬೇಕು, ಎಲ್ಲ ಹಾರಿ ಹಾಡ್ಕೊಂಡು ಹೋಗೋ ಅಂಥ ಗಾಳಿ. ಅಂಥ ಗಾಳಿ ಪಟ ಹಾರದಿಲ್ಲ, ಅದಕ್ಕೆ ಸುರು ಗಾಳಿ ಸಣ್ಣ ಗಾಳಿ ಬರ್ತೇ ಇರಬೇಕು. ಆ ಗಾಳಿಗೆ ಪಟ ಆಕಾಶದಲ್ಲಿ ಬಹಳ ಚಂದ ಹಾರಾಡ್ತೈತಿ. ಕೃತಜ್ಞತೆ ಸುಂಟ್ರ ಗಾಳಿ ಅಲ್ಲ, ಸುಂಟ್ರ ಗಾಳಿ ಬಿಟ್ರೆ ಸಂಕಟ. ಪಟ್ಟ ಸುಂಟ್ರ ಗಾಳಿ ಹಿಂಗ್ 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 ತಿರುಗಿ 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 ಬೀಳ್ತತಿ. ಪಟನ ಒಮ್ಮೆ ಹರ್ಕೊಂಡು ಹೋಗ್ಬಿಡ್ತೈತಿ, ದಾರ ಸಾಯ್ತು ಸಿಗುದೇ. ಅದಕ್ಕೆ ಸುಂಟ್ರ ಗಾಳಿ ಬರೆದು ಸುಳಿಯು ಗಾಳಿ ಸಣ್ಣನಾಗ ಮೆಲ್ಲಗೆ ಗಾಳಿ ಬೀಸ್ತಿರ್ಬೇಕು. ಅಂತ ಗಾಳಿಗೆ ಪಟ ಹಾರಿಸ್ಲಿಕ್ಕೆ ಸಾಧ್ಯ ಆಗ್ತದ. ಬಾಲಂಗೋಚಿ ಹರಿದರೆ ಗಿರಿಗಿರಿ ತಿರುಗಿ ಗಿರಿಕಿ ಹೊರೆಯುವವು. ಬಾಲಂಗೋಚಿ ಹರಿದರೆ ಗಿರಿಗಿರಿ ತಿರುಗಿ ಗಿರಿಕಿ ಹೊರೆಯುವು. ಬಾಲಂಗೋಚಿ ಏನಾದ್ರೂ ಕಟ್ ಆಯ್ತು ಅಂದ್ರೆ ಪಟ ನಾಲ್ ಹಾಡ್ತದತಿ. ಬಾಲಂಗೋಚಿ ಕಟ್ಟಾಗಿ ಬಿತ್ತು ಅಂದ್ರೆ ಪಟ ಗಿರಿ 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 ಹಿಂಗ ಹಾಡ್ದು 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 ಏನಾಗ್ಬಿಡ್ತತಿ, ಗಿರಿಕಿ ಹೊರೀತಿರ್ತದೆ ಅಲ್ಲಿ. ಆವಾಗ ನೀವು ಏನು ಮಾಡಬೇಕು, ಪಟ ಪಟ ಜಗ್ಗಿ ಮತ್ತು ಬಾಲಂಗೇಶ್ ಕಟ್ಟಿ ಹರಿಸಿದ್ರೆ ಹೋಗ್ತದೆ, ಇಲ್ಲಾಂದ್ರೆ ತಿರುಗಿ ತಿರುಗಿ ಲಗಟ್ಟು ಹೊಡೆದು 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 ಕೆಳಗಡೆ ಬಿಡ್ತೈತಿ. ಯಾಕೆ ಬ್ಯಾಲೆನ್ಸ್ ಕಟ್ ಬಿಡ್ತದೆ, ಅದಕ್ಕೆ ಇದು ಬಾಲಂಗೋಚಿ ಸಮತಲ ಮಾಡ್ತದೆ ತಿಂದೆ. ಅದಿಂದ ಬಾಲಂಗೋಚಿ ಕಟ್ಟಿರ್ತೇವೆ ನಾವು, ಆ ಬಾಲಂಗೋಚಿ ಇರಲಿಲ್ಲ ಅಂದರೆ ಪಟ ಹಾರೋದಿಲ್ಲ. ಅದು ಕಟ್ಟಿಂದ ನಾವು ಹಾರಿಸ್ತೀವಿ. ಒಂದು ವೇಳೆ ಅಲ್ಲಿ ಮ್ಯಾಗ ಹೋದಾಗ ಹರಿತಪ್ಪ ಅಂದರೆ ಪಟ ಹಿಂಗೆ ಗಿರಿ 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 ತೀವಿ ಗಿರಿ ಹತ್ತಾಳಿ ಬೀಳ್ತದೆ. ಮತ್ತೆ ಮೇಲೆ ಹಾರಲಾರದೆ ಕೆಳಗಿಳಿದು ಬರಲು ಹಠ ಹಿಡಿಯುವವು. ಕೆಲವೊಂದು ಪಟ ನೋಡ್ಬೇಕು, ಹಾರಿಸಿರ್ತೀರಿ ನೀವು, ಏನು ಮಾಡಿರ್ತೀರಿ, ಹಾರಿಸಿಬಿಟ್ಟಿರ್ತೇವೆ ನಾವು. ಮ್ಯಾವ್ ಹಾಳು ಮ್ಯಾವ್ ಬಿಡ್ತಾವೆ, ಅದನ್ನು ಒಳಗೆ ಕೆಳಗಿಳಿದೇ ಇಲ್ಲ, ಒಟ್ಟು ಅಲ್ಲೇ ಗಾಳಿ ಹಾರಾಡ್ಕೊತೀನಿ ಬಿಡ್ತಾವೆ. ಕೆಳಗೆ ಇಳಿಸ್ಬೇಕಾದ್ರೆ ಹಗ್ಗ ಜಗ್ಗಿ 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 ಆ ದಾರವನ್ನು ಜಗ್ಗಿ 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 ಇಳಿಸ್ಬೇಕು. ಅಂದ್ರೆ ಅವು ಏನಾಗ್ತವು, ಮೇಲೆ ಹಾರಲಾರದೆ ಕೆಳಗಿಳಿದು ಬರಲು ಹಠ ಹಿಡಿಯುವು. ಒಮ್ಮೆ ಹಾರಿದ್ದು ಮೊದಲ ಪಟ್ಟ ನೀವು ಹಾರ್ಸಕ್ಕೆ ಏನು ಮಾಡ್ರಿ, ಹೋಗೋದ್ರು ಹಾರೋದ್ರು ಹಿಂಗೆ ಲಗಾಟ್ ಹೊಡೆದು ಇಲ್ಲೇ ತಳಗೆ ಬಂದಿರ್ತಾವ ಅಂದ್ರೆ ಹಠ ಹಿಡಿತಾವ ಅಂತ ಅರ್ಥವು. ಒಮ್ಮೆ ಒಮ್ಮೆ ಮ್ಯಾಲೆ ಏರಿದ್ವು ಅಂದ್ರೆ ತಳಗಳಲ್ಲಿ ಇಲ್ಲಿ ಹಠ ಹಿಡಿತಾವ ಅಂತ ಪಟ್ಟ. ಸಣ್ಣ ಮಕ್ಕಳಿದ್ದೆ ನೀವು ಇದ್ದಂಗೆ ಸ್ಕೂಲಿಗೆ ಹೋಗಂದ್ರೆ ಅವಲ್ಲೇ ಅಂತೀರಿ, ಬಂದ್ಮೇಲೆ ಹೋಗಿತ್ತು. ಹಂಗೆ ಪಟ ಹಾರಬೇಕಾದ್ರೆ ಮೊದಲ ಹಠ ಹಿಡಿತೇವೆ ಅಲ್ಲಿ, ನಾವು ಹಾರಿದ್ದು ತಳ ಹಿಡಿಬೇಕಾದ್ರೂ ನಾವು ಅಲ್ಲೇ ಅಂತ ಹಠ ಹಿಡಿತು. ಅಂದ್ರೆ ಇನ್ನು ಅಷ್ಟು ಗಾಳಿ ಮ್ಯಾಗ ಚಂದ ಗಾಳಿ ಬಿಡ್ತಪ್ಪ ಅಂದ್ರೆ ಹಾರಾಡ್ತಿರ್ತಾವ ಅಲ್ಲಿ ಹರಿಯಾಡ ಹರಿಯಾಡ್ತಾವ. ಆ ಸಂದರ್ಭದಲ್ಲಿ ತಳಗಿ ಬಿಸ್ಬಿಟ್ರೆ ಗಾಳಿ ಬಿದ್ದಿರ್ತೈತಿ, ತಳಗಿಡಕ್ಕೆ ಸ್ವಲ್ಪ ಸಮಯ ತಗೋತೈತಿ, ಕಷ್ಟ ಆಗ್ತಿರ್ತಾವ. ಬಿರು ಗಾಳಿ ಬೀಸದಿರೆ ದಾರ ಹರಿದು ಜಟಾಪಟಿ. ಏನಾದ್ರೂ ಬಿರುಗಾಳಿ ಬೀಸಿ ಬಿಡ್ತಾನೆ, ದಾರ ಪರ ಹರ್ಕೊಂಡು ಪಟನ್ ಹರ್ಕೊಂಡು ಎಲ್ಲಿರದು ಬೀಳ್ತಾವ. ಮಕ್ಕಳು ಗಾಳಿಗೆ ಹಿಡಿಸಪ್ಪ ಹಾಕೋರು, ಅವಾಗ ಏನು ಮಾಡ್ತೀರಿ, ಗಾಳಿ ಬಿಡ್ತು, ಗಾಳಿ ಬಿಟ್ಟ ತಕ್ಷಣ ಏನ್ಮಾಡ್ಬಿಡ್ತೀರಿ, ಪಟ ಎಲ್ಲ ಹರ್ಕೊಂಡು ಹೋಗ್ಬಿಡ್ತು. ಅವಾಗ ನೀವು ಏನು ಮಾಡ್ತೀರಿ, ಯಾರಿಗೆ ಬೀತೀರಿ, ಯಾಕಡೆ ಗಾಳಿ ಬಿಡ್ತೊಂಬರ ನನ್ನ ಪಟ ಹರ್ಕೊಂಡು ಹೋಯ್ತು, ಎಲ್ಲಿ ಬಿತ್ತು, ಎಲ್ಲ ದೂರ ಬಿಡ್ತೀವಿ, ದೂರ ಹಾರಿದ ಪಟ ಇಲ್ಲೇ ಬಿಡಂಗಿಲ್ಲ. ಹರಿತಂದ್ರೆ ದಾರ ಎಷ್ಟು ಕಿಲೋಮೀಟರ್ ದೂರ ಎಲ್ಲರೂ ತಿರುಪತಿ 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 ಕಾಂಟ್ಯಾಗ ಎಲ್ಲರೂ ಅಲ್ಲ ಬಿದ್ದ್ಬಿಡ್ತು.
ಅವಾಗ ನೀನು ಎದಕ್ಕೆ ಬೈತೀರಿ, ಗಾಳಿಗೆ ಬೈತೀರಿ, ಯಾಕರ ಗಾಳಿ ಬೀಸ್ತು ನಮ್ಮ ಪಟ ಎಲ್ಲ ಹರಿದು ಹೋದು ಅಂತ ಗಾಳಿಗೆ ಬೈತೀರಿ. ಹೌದಾ? ನೆಕ್ಸ್ಟ್ ಮರುಗಳಿಗೆ ಪಟ ಹಿಡಿಯಲು ಓಡುವರು. ಏನು ಮಾಡ್ತಾರೆ ಅವಾಗ ಹರಿತಂದ್ರೆ ಆ ಮ್ಯಾಗ ಪಟ ಹಾಕಿರ್ತೈತಿ, ನೀವು ಏನು ಮಾಡ್ತೀರಿ ಓಡ್ತಾ ಹೋಗ್ತೀರಿ. ಏನು ಮಾಡ್ತೀರಿ ಪಟನ ಹಿಡಿಬೇಕಂತೇಳಿ ನೀವು ಓಡ್ತೀರಿ. ಯಾಕೋ ಪಟ ಇಲ್ಲಿ ಬೀಳ್ತದ, ಅದರಲ್ಲಿ ಬೀಳುವುದೇ ಇಲ್ಲ. ಮಳಿಗೆಯಿಂದ ಮಳಿಗೆಗೆ ಜಿಗಿಯಲು ಆರಂಭವಾಗೋದು. ನೀವು ಏನು ಮಾಡ್ತೀರಿ ಮ್ಯಾಗಿ ಮೇಲೆ ತರ್ಸಕತ್ತಿದ್ರೆ ಆ ಮ್ಯಾಗಿ ಬೀಳ್ತೈತೆ, ಆ ಮ್ಯಾಗಿ ಮೇಲೆ ಬೀಳ್ತೈತೆ, ಆ ಮ್ಯಾಗಿ ಬೀಳ್ತೈತೆ ಅಂತ ಓಡ್ತೀರಂತ. ಆಗ ತಂದೆ ತಾಯಿಗಳ ಓಡಾಟ. ಯಾಕೆ ಪಟ ಹೋಗಿರ್ತೈತಿ, ನೀವು ಏನು ನೋಡಂಗ ಕಳಗ ಓಡ್ತಿರ್ತೀರಿ. ಅವಾಗ ನಿಮ್ಮ ತಂದೆ ತಾಯಿಗಳು ಎಲ್ಲಿ ಮಕ್ಕಳು ಬಿದ್ದಿರ್ತಾರ, ನಿಮ್ಮ ಆಗ ನೋಡ್ಕೊತ ಓಡ್ತಿರ್ತೀರ ಅಂತ ಅವ್ರಿಗೆ ಸಂಕಟ. ಬಟ್ ಮಕ್ಕಳಿಗೆ ಆಟ ಪಾಲಕರಿಗೆ ಸಂಕಟ, ಮಕ್ಕಳಿಗೆ ಆಟ ಪಾಲಕರಿಗೆ ಸಂಕಟ, ಮಕ್ಕಳಿಗೆ ಆಟ ಪಾಲಕರಿಗೆ ಅಂದ್ರೆ ನಿಮ್ಗೆ ಆಟ ಅದು ಪಟ್ಟವನ್ನು ಹಿಡಿಬೇಕು. ಬಿದ್ದಿಂದ ಪಟ್ಟವನ್ನು ಹಿಡಿದು ಮತ್ತೆ ತಂದು ಹಾರಿಸ್ಬೇಕು ಅನ್ನೋದು ನಿಮ್ಮದು. ಆ ಪಟ ಎಲ್ಲಿ ಬೀಳುತ್ತಂತ ಆ ಪಟವನ್ನು ನೋಡ್ತಾ ನೀವು ಮೇಲಿಗೆ ಮೇಲಿ ಮೇಲಿದ್ರೆ ಮೇಳಿಗೆ ಮೇಲಿಂದ ಜಿಗಿದು ಇನ್ನೊಂದು ಮೇಲೆ ಇನ್ನೊಂದು ಮೇಲೆ ಇನ್ನೊಂದು ಮೇಲೆ ಕೊಡ್ತೈತಿ. ಆ ಸಂದರ್ಭದೊಳಗೆ ಬಿದ್ದು ಕಾಲಿಲಿ ಮುರ್ಕೊಂಡ್ರೆ ಅಂತ ನಿಮ್ಮ ತಂದೆ ತಾಯಿಗಳು ಏನು ಮಾಡ್ತಾರೆ, ಅವ್ರು ಸಂಕಟ ಆಗ್ತದೆ, ಅವ್ರು ಉದುರ್ತೈತೆ. ನಿಮ್ಗೆ ಯಾರು ಬಾರು ಪಟ ಹೋದ್ರು ಹೋಗ್ಲಿ, ಇನ್ನೊಂದು ಚಂದ ಪಟ ತಂದು ಕೊಡ್ತೀವಿ, ಓಡ್ಬೇಡ ಬೀದಿಗಿದ್ದಿ ಏನಾರು ಮಾಡ್ಕೊಂಡಿ ಅಂತ ನಿಮ್ಮ ತಾಯಿ ತಲೆ ಏನು ಮಾಡ್ತಾರೆ ಸಂಕಟ ಪಡ್ತಾರೆ. ಆದ್ರೂ ನೀವು ಏನು ಮಾಡಲ್ಲ ಕೀಳು ಓಡೋಗ್ತಾರೆ. ಹಂಗೆ ಓಡಬಾರ್ದು, ಪಟ ಹಾಕಿದ್ರೆ ಬಿಟ್ಟು ಬಿಟ್ರಿ, ಬಿದ್ದು ಏನೇನು ಮಾಡ್ಕೊಂಡ್ರಿ ಅದಕ್ಕೆ ಏನು ಮಾಡಬೇಕು. ಮತ್ತು ಪಟ ಹಾಸ್ಬೇಕಾದ್ರೆ ಯಾವಾದ್ರೂ ವಿದ್ಯುತ್ ಕಂಬಗಳಿರ್ತವೆ ಅಲ್ಲಿ ಹಾಸಕ್ಕೆ ಹೋಗಬಾರ್ದು. ಅದು ಹಾರಿದಲ್ಲಿ ಸಿಕ್ಕೋತಪ್ಪ ಅಲ್ಲಿ ಬಿಟ್ಬಿಡ್ಬೇಕು, ಅಲ್ಲಿ ಮುಟ್ಟಕ್ಕೆ ಹೋಗ್ಬಾರ್ದು. ದೂರಾಗ ಬೈಲಾಗ ಹೋಗಿ ಹಾರಿಸಿ ಬರಬೇಕು, ಅರ್ಥಕ್ಕಿಂತ ಭಾಳ ಸೇಫ್ ಹಾರಿಸ್ಬೇಕು. ದಾರ ಹರಿದ ಪಟ ಹಿಡಿದರೆ ಆಗ ನೋಡು ಸಂತಸದ ನೋಟ. ಒಂದು ವೇಳೆ ಹರಿದ ಪಟ ಹೋಗಿ ಎಲ್ಲಿರ್ಬಿತ್ತು ಅಂದ್ರೆ ಅದನ್ನು ಹುಡುಕತ್ತ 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 ಹೋಗಿ ಹಿಡಿದ್ರಪ್ಪ ಅಂದ್ರೆ ಬಹಳ ಸಂತೋಷ ಆಗುತ್ತೆ. ಯಾರಿಗೆ ನಿಮಗ ಎಂದು ಕಾಣದ ಆನಂದದ ಕೂಟ, ಎಂದೂ ಕಾಣದ ಆನಂದದ ಕೂಟ. ಅಷ್ಟೆಲ್ಲ ಪಟ ಹಾರಿಸಿ ನಾವು ಮಜೆ ಪಡ್ತೀವಲ್ಲ ಆ ಸಂಭ್ರಮ ಬಹಳ ಆನಂದ ಆಗ್ತದೆ. ಅದು ಕೇವಲ ನಮ್ಮ ಹೇಳಿದ್ರಲ್ಲ ಆ ಪಟ ಹಾರಿಸುವುದ ಅನುಭವನೇ ಬೇರೆ. ಅದು ಮನಸ್ಸಿಗೆ ತೃಪ್ತಿ ಮತ್ತು ಆನಂದವನ್ನು ನೀಡತಕ್ಕಂಥ ಅದ್ಭುತವಾದಂಥ ಅನುಭವ ಅಂತ ಹೇಳ್ತಾರೆ. ಹೀಗೆ ಈ ಗಾಳಿ ಪಟ ಅಂದ್ರೆ ನಿಮ್ಗೆ ಸಣ್ಣದು ಪೂರ್ವ ಅಂದ್ರೆ ಪೂರ್ವ ಸಿದ್ಧತಾ ಪಾಠಗಳಂತಿತ್ತು. ಇಲ್ಲಿಗೆ ಇವತ್ತಿಗೆ ಈ ಪೂರ್ವ ಸಿದ್ಧತಾ ಪಾಠಗಳನ್ನು ಮುಗಿದು ಗಾಳಿ ಪಟದೊಂದಿಗೆ ಈ ಪೂರ್ವ ಸಿದ್ಧತಾ ಪಾಠಗಳನ್ನು ಮುಗಿಸೋಣ. ಹೌದಾ? ಮುಂದಿನ ನಿಮ್ಮ ವಿಡಿಯೋದಲ್ಲಿ ಏನಾಗ್ತದೆ ಅವಧಿಯಲ್ಲಿ ನಿಮ್ಮ ಭಾಗ ಎರಡರಲ್ಲಿ ಪಾಠಗಳು ಪ್ರಾರಂಭ ಆಗ್ತವೆ. ಓಕೆ, ಅದು ಸೀರಿಯಸ್ ಆಗಿ ಈಗ ನಾವು ಗಾಳಿಪಟದ ಪಾಠದ ಪ್ರಶ್ನೆ ಪತ್ರಗಳು ನೋಡೋಣ. ಹೌದಾ? ಎಸ್. ಮೊದಲಿಗೆ ಒಂದೇ ಪ್ರಶ್ನೆ, ಮಕ್ಕಳು ಗಾಳಿಪಟ ಹಾರಿಸಲು ಎಲ್ಲಿ ಸೇರಿದರು? ಓಕೆ ನೋಡಿ ಪ್ರಶ್ನೆ. ಮಕ್ಕಳು ಗಾಳಿಪಟ ಹಾರಿಸಲು ಎಲ್ಲಿ ಸೇರಿದರು? ಎಲ್ಲಿ ಸೇರಿದರು? ಮಕ್ಕಳು ಆಟದ ಪೂರ ಮುಂದಿನ ಪೂರ ಮುಂದಿನ ಪೂರ ಮುಂದಿನ ಬೈಲಲ್ಲಿ ಬೈಲಲ್ಲಿ ನಲ್ಲಿ ಪಟ ಹಾರಿಸಲು ಸೇರಿದರು. ಓಕೆ, ಹೀಗೆ ಎಣೆ ಪ್ರಶ್ನೆ. ವಿವಿಧ ಬಗೆಯ ಗಾಳಿಪಟಗಳು ಯಾವುವು? ವಿವಿಧ ಬಗೆಯ ಗಾಳಿ ಪಟ
ना बरी विविध बारी पटू मुगली पट हनुमान पट तारा पट चौक पट आयक पट कोल पट आवीन पट प्रश्न आगस्त रंगीन पटू यू आगस्त रंगीन पटू केंपू नीली हसी केसरी हरदी पटू आकाशदे नाकने प्रश्न बर्कोड़ ना हेतनी बर्कोड़ नाकने प्रश्न बुक नोड़ पेज नंबर हनर गाड़ीपट के बालंगोचि ऐके बे उत्तर गाड़ीपट के समतोलन के बेु गाड़ीपट समतोलन के बालंगोचि बे नेक्स्ट ऐने प्रश्न गाड़ीपट बालंगोचि हरदे ऐन प्रश्ने गाड़ीपट बालंगोचि हरदे ऐन उत्तर उत्तर हरदे गिरीगिरी तिगी गिरी पड़ो प्रश्न ऐने प्रश्न गाड़ीपट बालंगोचि हरदे ऐन उत्तर बालंगोचि हरदे गिरीगिरी तिगी गिरी पड़ो नेक्स्ट आरने प्रश्न मकलो गाड़ी याप हाकुर मकल गाड़ी याप हाकुर बिरुगाळि बीसिदरे दार हरिदरे मक्कळु शाप हाकुवरु बिरुगाळि बीसिदरे बीसि पट हरिदरे मक्कळु शाप हाकुवरु नेक्स्ट इवने प्रश्ने गाळिपट आरिसुवुदु मक्कळिगे आट पालकरिगे संकट आगोदु यावाग इवने प्रश्ने गाळिपट आरिसुवुदु मक्कळिगे आट पालकरिगे संकट आगोदु यावाग उत्तर मरग अरे उत्तर नोड़ मलग मलगे जिगेल आरंभव आग ते ती गोलाट मे आट पालक संकट इन बरी ओके नेक्स्ट एंटे प्रश्न आकाशदे हार गाड़ीपट जन हे का आकाशदे हार गाड़ीपट जन हे का जन हे का उत्तर नोड़ केलवे हनुमनते कालवे समुद्र ईजु मीनते कालवे सदेश सदेश सार पटी का बरी ओद्री सारी अगर गोत एंटू प्रश्ने उत्तर अल बर मुद्दे वीडियो बर्क्रे बर्क उत्तर प्रश्न डिस्कशन बुक सत्य नाक सारी ओद्री प्रश्न बरतव सी डब्ल्यू बुक बर एस डब्ल्यू बेड सी डब्ल्यू बुक आश्न उत्तर बरि मुद्दे मत ओके थैंक यू।